ಹೆಣ್ಣು ಮಕ್ಕಳು ಬಡವರು ಯುವಕರು ವಿದ್ಯಾರ್ಥಿ ಒಂದು ವಿರೋಧ ಪಕ್ಷವಾಗಿ ನಾವು ಅತ್ಯಂತ ಜವಾಬ್ದಾರಿಯಿಂದ ಕೆಲಸವನ್ನು ನಿಭಾಯಿಸುವಂಥದ್ದು ಅವಶ್ಯಕತೆ ಇದೆ. ರಾಜ್ಯದ ಹಿತದೃಷ್ಟಿಯಿಂದ ರಾಜ್ಯದ ನೆಲ ಜಲ ಜನರ ಸೇವೆ ಯಾವಾಗಲೂ ಕೂಡ ರಾಜಕಾರಣವನ್ನು ಬೆರೆಸಿದೆ ರಾಜ್ಯದ ದೃಷ್ಟಿಯಿಂದ. ಆದರೆ ರಾಜ್ಯಕ್ಕೆ ಜನರಿಗೆ ಅನ್ಯಾಯ ಆದಾಗ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂಥ ಗೈಡೆ ಕೈಗೊಳ್ಳುವಂಥ ಕೆಲಸವೂ ಕೂಡ ನಾವು ಅತ್ಯಂತ ಸಮರ್ಥವಾಗಿ ಮಾಡ್ತೀವಿ ಅನ್ನುವಂಥ ಆಡಳಿತಾತ್ಮಕವಾಗಿ ರಾಜಕೀಯವಾಗಿ ಅಭಿವೃದ್ಧಿ ದೃಷ್ಟಿಯಿಂದ ಬಹಳ ಮಹತ್ವದಿದೆ, ಒಂದು ಸವಾಲಿದೆ ಅನ್ನೋದು ಕರ್ನಾಟಕ ಒಂದು ಸುಭಿಕ್ಷವಾಗಿರುವಂಥ ಒಂದು ನಾಡು. ಜನ ಶಾಂತಿಯನ್ನು ಪಾಲನೆ ಮಾಡುವಂಥವ್ರು, ತಮ್ಮ ಕಾಯಕ ನಿಷ್ಠೆಯಿಂದ ಬದುಕುವಂಥವ್ರು, ಕರ್ನಾಟಕದ ಅಭಿವೃದ್ಧಿಯ ಇಡೀ ದೇಶಕ್ಕೆ ಪರಿಣಾಮ ಬೀರುವಂಥದ್ದಾಗಿ, ಹೀಗಾಗಿ ಈ ಎಲ್ಲ ಆಯಾಮಗಳ ಮೇಲೆ ನಮ್ಮ ಅತ್ಯಂತ ಸಮರ್ಥವಾಗಿ ದಕ್ಷವಾಗಿ ಪಕ್ಷದ ಪಾತ್ರವನ್ನು ನಮ್ಮ ಪಕ್ಷ ಮಾಡ್ತೇವೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಶಾಸಕರ ಸಭೆ ಮತ್ತು ಸ್ವತಂತ್ರ ಅಭ್ಯರ್ಥಿಗಳ ಸಭೆ ಕೂಡ ಅಧ್ಯಕ್ಷರು ಕರೆಯಲಿದ್ದಾರೆ ಮತ್ತು ಪ್ರಮುಖ ಸಮಿತಿಗಳಲ್ಲಿ ಪಕ್ಷದ ಆ ಸಭೆಗಳನ್ನು ಕೂಡ ಕರೀತಾ ಇದ್ದಾರೆ. ನಮಗೆ ರಾಜ್ಯ ಮಟ್ಟದಲ್ಲಿ ಏನು ನಾವು ಸಚಿವರು ಮಾಡಬೇಕು ಪರಾಮರ್ಶ ವಿರೋಧ ಪಕ್ಷ ನಾಯಕರು ಏನು ಈ ಶಾಸಕ ಸಭೆ ಆಗ್ತದೆ ಅದರ ನಂತರ ಗೊತ್ತಲಾಗಿದೆಯ ಸರ್ ಸಮರ್ಥ ನಾಯಕರ ಸ್ಪರ್ಧೆ ಎಂದು ಮಾಡ್ತಾ ಇದೆ ಬಿಜೆಪಿ ಎನ್ನುವ ಯಾವಾಗಲೂ ಗೆದ್ದಾಗ ಎಲ್ಲರೂ ಅದರ ಶ್ರೇಯಸ್ಸನ್ನು ಪಡಿತಾರೆ. ಸ್ವತಃ ಈ ಥರದ ಗೊತ್ತಾಯ್ತು, ಅದಕ್ಕೂ ನಾನು ಹೇಳಿದ್ದೀನಿ, ನಾನು ಪ್ರಥಮ ಹೇಳಿದ್ದೀನಿ, ಸೋಲಿನ ಜವಾಬ್ದಾರಿ ನಂದಿ ಅಂತ ನಾನು ಹೇಳ್ತೀನಿ. ಇಲ್ಲ ಸರ್, ಯಾವುದೇ ರೀತಿಯ ನಾಯಕರಿಂದ ಗೊತ್ತೇ ಇಲ್ಲ, ಅನುಭವಿ ನಾಯಕರ ಕೂತೆ ಪಕ್ಷ ಗೆದ್ದಿದೆ ಸೋತಿದೆ. ಅತ್ಯಂತ ಇಬ್ಬರು ಶಾಸಕರಿಂದ ಇವತ್ತು 120 ಶಾಸಕರವರೆಗೂ ಬೆಳೆದಿದೆ. ಕಳೆದ ಬಾರಿ ಕೇವಲ 40 ಶಾಸಕರು ನಾಲ್ಕು ಕೇಳ್ತಾ ಇದ್ದೀನಿ. ತಾವು ತಾವು ಅವಲೋಕನ ಮಾಡೋ ರೀತಿಯ ಬಿಜೆಪಿ ತಾವು ಅವಲೋಕನ ಮಾಡೋದು ನಾನು ಈಗಾಗಲೇ ಹೇಳಿದ್ದೀನಿ, ಹಲವಾರು ಬಾರಿ ಎಲ್ಲ ಏನು ಅವಲೋಕನ ಮಾಡಿ ಹೇಳಿದ್ದೀನಿ. ಕೆಲವು ಕಾನ್ಸ್ಟಿಟ್ಯೂನ್ಸಿ ಮಂಚಿರ್ಬೋದು, ಕೆಲವು ನಮ್ಮ ರಾಜ್ಯದ ಕಾರ್ಯಕ್ರಮವನ್ನು ಸರಿಯಾಗಿ ಮುಗಿಸುವುದರಲ್ಲಿರ್ಬೋದು, ಅಥವಾ ಚುನಾವಣೆ ತಯಾರಿಯಲ್ಲಿ ಕಾಂಗ್ರೆಸ್ ನಮಗಿಂತ ಮುಂದೆ ಇತ್ತು, ಹಲವಾರು ಒಂದೇ ಕಾರಣ ಒಂದೇ ಪರಾಮರ್ಶ ಆತ್ಮಸ್ಥೈರ್ಯ ಕಳ್ಕೊಂಡಿರುವಂಥ ಬಿಜೆಪಿ ಅವರಿಗೆ ಆತ್ಮಸ್ಥೈರ್ಯ ಕಳ್ಕೊಂಡೆ ಇಲ್ರಿ, ಏನು ಸೂರ್ ವಸ್ತ ಬಿಜೆಪಿ ಕೇಳಿ, ಅದು ಅದು ನಿಮ್ಮ ನಿಮ್ಮ ಮನಸ್ಸಿನಲ್ಲಿರ್ಬೋದು ಅಥವಾ ನಿಮ್ಮ ಒಂದು ನಿಮಿಷ ಕೇಳಿ, ಆತ್ಮಸ್ಥೈರ್ಯ ಕಳ್ಕೊಳ್ಳೋ ಪ್ರಶ್ನೆ ಇಲ್ಲ. ಒಂದು ಸೋಲಿನಿಂದ ಯಾವ್ದಾದ್ರು ರಾಜಕೀಯ ಬಗ್ಗೆ ಆತ್ಮಸ್ಥೈರ್ಯ ಅದು ಒಂದೇ ನಿಮಿಷ ರಾಷ್ಟ್ರೀಯ ಪಕ್ಷ ನಮ್ಮದು, ಹಲವಾರು ರಾಜ್ಯಗಳಲ್ಲಿ ಗೆದ್ದಿದ್ದೇವೆ, ಹಲವಾರು ರಾಜ್ಯಗಳಲ್ಲಿ
ಮತ್ತೆ ಪುಡಿದೆದ್ದಿದ್ದೇನೆ, ಕರ್ನಾಟಕದಿಂದ ಪುಡಿದೆ ಆತ್ಮಸ್ಥೈರ್ಯ ಇದೆ.